ಅಂತ ಕರೀತಾರೆ. ಅದ ಮತ್ತೊಂದು ಪ್ರಶಸ್ತಿ ಪುರಸ್ಕಾರವಾದಂತ ನಾಡೋಜ ನಮ್ಮ ಭಾಗದ ಬಹುದೊಡ್ಡ ಪುರಸ್ಕಾರ ಹಂಪಿ ವಿಶ್ವವಿದ್ಯಾಲಯ ನಾಡೋಜ ಪ್ರಶಸ್ತಿಯನ್ನ ಅವರಿಗೆ ಕೊಡುಗೆಯಾಗಿ ನೀಡಿದೆ. ನಾಡೋಜ ಪ್ರಶಸ್ತಿಯನ್ನು ಅವರು ತೆಗೆದುಕೊಂಡಿದ್ದರು ಕೂಡ ಅತ್ಯಂತ ಸರಳವಾಗಿ ಆಯಿತು. ಆ ನಾಡೋಜ ಪ್ರಶಸ್ತಿ ಪುರಸ್ಕಾರ ಬಂದಂತೆ ಆದ್ರೆ ಪ್ರಶಸ್ತಿ ಪುರಸ್ಕಾರ ಬಂದಿದ್ದೇ ಅವರಿಗೆ ಅತ್ಯಂತ ಸರಳವಾಗಿ ಅವರು ಬರೀ ಗೌರವನ ಗೌರವಕ್ಕಿಂತ ಹೆಚ್ಚಿನದಾಗಿ ಅಂದರೆ ಪ್ರಶಸ್ತಿ ಆಧಾರದಿಂದ ಬರ್ತಕ್ಕಂಥ ಇದು ಶರಣರ ನಾಡು, ದಾಸರ ಕಲೆ ಸಂಸ್ಕೃತಿ ಸಾಹಿತ್ಯ ನೀವು ಏನು ಸಂಸ್ಕೃತಿಯಲ್ಲಿ ಯಾವ್ಯಾವ ಭಾಗಗಳ ವ್ಯತ್ಯಾಸ ಇದೆ ಅಭ್ಯರ್ಥಿಯಿಂದ ಕ್ಯಾಂಡಿಡೇಟ್ ನಾನು ಇರ್ಬೋದು ಆದರೆ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಆಸೆಯಿಂದ ಬಂದಿರತಕ್ಕಂಥ ಕನ್ನಡದಲ್ಲಿ ತೀರ್ಪು ಕೊಟ್ಟಿಲ್ಲ. ಕೊಟ್ಟ ನಂತರ ಅಂದಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನು ಒಳಗೊಂಡಂತೆ ಇವತ್ತಿನವರೆಗೂ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಬಂದೆ, ಕನ್ನಡದಲ್ಲಿ ಕಾನೂನು ಸಾಹಿತ್ಯ ಬರೀಬೇಕು, ಆ ಸಂಬಂಧವಾಗಿ ಗೋಷ್ಠಿಯನ್ನು ಮಾಡಿರಿ ಅಂತ ಹೇಳಿ 2011 ನನ್ನ ಊರು ಗಂಗಾ ವರ್ತಿಯಲ್ಲಿ ಆಯಿತು. ಆದಾಗ ಇಲ್ಲಿ ತಾಲೂಕಾಧ್ಯಕ್ಷರು ಬಂದರು, ತಮ್ಮನ ಮನೆಗೆ ಬಂದು ಭಾಳ 3-4 ದಿನ ಮುಂಚೆನೇ ಬಂದರು. ಬಂದಾಗ ನಾನು ಅವ್ರಿಗೆ ಹೇಳಿದೆ ನಮ್ಮ ಊರಲ್ಲಿ ನಡೀತದೆ, ಇವರತ್ರ ಹೈಕೋರ್ಟ್ ನ್ಯಾಯಾಧೀಶ ನಾನು ಇದ ಊರನ್ನು ಕಾನೂನು ಸಾಹಿತ್ಯ ಕನ್ನಡದಲ್ಲಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಗೋಷ್ಠಿ ಮಾಡಬೇಕು ಅಂತೇಳಿ ನಾವು ವಿಚಾರ ಮಾಡ್ತೀವಿ. ಆಮೇಲೆ ನನಗೆ ಆಮಂತ್ರಣ ಪತ್ರಿಕೆಯೂ ಬರಲಿಲ್ಲ, ಕರೀಲಿಲ್ಲ. ಮೊದಲನೇ ದಿನ ಆದಮೇಲೆ ಇಲ್ಲಿ ಮಾಧ್ಯಮದವರು ಪತ್ರಿಕೆಯವರೆಲ್ಲ ಆಕ್ಷೇಪಣೆ ಮಾಡ್ತಾ ಇದ್ದಾರೆ, ನೀವು ಯಾಕೆ ನಾಳೆಯಿಂದ ಆಗಲಿಸೋದು ಕರೆದಿಲ್ಲ ಅಂತ ನೀವು ಬರಬೇಕು ಅಂತ ಕೇಳಿದ್ರು. ನಾನು ಅಮರೇಶ್ವರ ದೇವಸ್ಥಾನದಲ್ಲಿ ಪುನಃಸ್ಥಿತಿ ಗೊತ್ತಿಲ್ಲ, ಬರಲಿಲ್ಲ. ಇದು ಯಾಕೆ ಕರೀಲಿಲ್ಲ ಅಂತ ಹೇಳೋದಕ್ಕಲ್ಲ, ಇನ್ನೊಂದು ಏನಂತ ಹೇಳಿದ್ರೆ 2015 14-15 ಎರಡು ಪ್ರಶಸ್ತಿಗಾಗಿ ತೃಪ್ತಿ ಕೊಟ್ಟಣ ನಮ್ಮ ತಂದೆಯ ಹೆಸರಲ್ಲಿ ತಾಪು. ನಮ್ಮ ಲಿಂಗೋಜಿ ಅವರು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಿಂತ್ಕೊಡ್ತಿದ್ದಾರೆ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಮಾನ್ಯ ಸದಸ್ಯನಾಗಿ ನಾನು ಹೇಳ್ತಾ ಇದ್ದೇನೆ. ನಿಜವಾಗಿ ನಮ್ಮ ಕನ್ನಡ ಭಾಷೆ ಕನ್ನಡ ಉಳಿವಿನ ಪ್ರಶ್ನೆ ಇದೆ. ಇಂಥ ಸಂದರ್ಭದಲ್ಲಿ ಜೋಶಿಯವರು ತಮ್ಮ ಒಂದು ಪ್ರಮುಖ ಪಾತ್ರವನ್ನು ವಹಿಸಿ ಈ ಕನ್ನಡ ಭಾಷೆಯ ಕನ್ನಡ ನುಡಿಯ ಕನ್ನಡ ಒಂದು ಸಮಸ್ಯೆಯ ಎಲ್ಲ ಪರಿಹಾರವನ್ನು ಮಾಡ್ತಾ ಇದ್ದಾರೆ ಎಂಬ ವಿಶ್ವಾಸ ನನಗಿದೆ. ಅವರು ಆಶ್ ಬರಲಿ ಎಂಬ ಭಗವಂತ ಧರ್ಮಸ್ಥಾತ ಕೊಟ್ಟೂರೇಶ್ವರ ಬಸವೇಶ್ವರ ಅವರಿಗೆ ಲಿಂಗೋಜಿಯವರಿಗೂ ಮಹೇಶ್ ಜೋಶಿಯವರಿಗೆ ಆಶೀರ್ವದಿಸಲಿ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದೆ. ಅಭ್ಯರ್ಥಿ ಏನಂದರೆ ಸೇವಾಕಾಂಕ್ಷಿಯಾಗಿ ನಾನು ತಮ್ಮ ಮುಂದೆ ಬಂದು ನಿಂತಿದ್ದೀನಿ. ದೂರದರ್ಶನವನ್ನು ಹೇಗೆ ಸಮೀಪ ದರ್ಶನವನ್ನಾಗಿ ಮಾಡಿದೆ ಅದೇ ಥರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಜನಸಾಮಾನ್ಯರ ಪರಿಷತ್ತನ್ನಾಗಿ ಮಾಡ್ತಕ್ಕಂತಹ ಸ್ಪಷ್ಟವಾಗಿರ್ತಕ್ಕಂಥ ನಿಲುವಿನೊಂದಿಗೆ ನಾನು ನಿಂತಿದ್ದೀನಿ. ಆಡಳಿತದಲ್ಲಿದ್ದು ಅಧಿಕಾರದಲ್ಲಿದ್ದು ನಿವೃತ್ತಿಯಾದ ಮೇಲೆ ಹಿಂಬಾಲಕದಿಂದ ಮತ್ತೆ ಅಧಿಕಾರವನ್ನು ಮಾಡಬೇಕು ಅನ್ನೋವಂಥ ಉದ್ದೇಶದಿಂದ ಖಂಡಿತ ಬಂದಿಲ್ಲ. ಇದು ನನಗೆ ಪುನರ್ವಸತಿಯಲ್ಲ, ತಾಯಿ ಭಾಷೆ ಮಾತೃಭಾಷೆ, ಮಾತೃಭಾಷೆಯ ಬಗ್ಗೆ ಇರ್ತಕ್ಕಂತಹ ಪ್ರೀತಿಯಿಂದ ಗೌರವದಿಂದ ಸೇವೆಯನ್ನು ಮಾಡಬೇಕು ಅನ್ನೋವಂತಹ ಸ್ಪಷ್ಟವಾದಂತಹ ನಿಲುವಿನಿಂದ ಬಂದು ನಿಂತಿದ್ದೀನಿ.
ಹೊಸ ಹೊಸ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈಗಾಗಲೇ ನಾನು ನನ್ನ ಪ್ರಣಾಳಿಕೆಯಲ್ಲಿ 16 ಅಂಶಗಳನ್ನು ಹೇಳಿದ್ದೀನಿ. ಕನ್ನಡದ ಶಾಲೆಗಳು ಮುಚ್ಚದೇ ಇರುವಾಗೆ ಕನ್ನಡದ ಶಾಲೆಗಳು ಮುಚ್ಚಿರ್ತಕ್ಕಂಥದ್ದು ಮತ್ತೆ ಪ್ರಾರಂಭ ಆಗ್ತಕ್ಕಂಥದ್ದು, ಕನ್ನಡ ಅನ್ನದ ಭಾಷೆ ಆಗಬೇಕು ಅಂತಕ್ಕಂಥದ್ದು, ಕನ್ನಡಿಗರಿಗೆ ಕೆಲಸ ಇಲ್ಲಿ ಸಿಗಬೇಕು ಅಂತಕ್ಕಂಥದ್ರಲ್ಲಿ ಯಾವುದೇ ಹಿಂಜರಿತ ಇಲ್ಲದೆ ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಿಗರನ್ನೇ ಸಾರ್ವಭೌಮ ಅನ್ನುವಂಥ ನಿಲುವು, ಇದರ ಜೊತೆಗೆ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಯುವಕರಿಗೆ ಯುವತಿಯರಿಗೆ ಮಹಿಳೆಯರಿಗೆ ಆದ್ಯತೆಯನ್ನು ಕೊಟ್ಟು ಹಳ್ಳಿ ಹಳ್ಳಿಗಳಿಂದ ಕನ್ನಡವನ್ನು ಬೆಳೆಸ್ತಕ್ಕಂಥದ್ದು, ಅದೇ ಥರ ತಾಲೂಕು ಮಟ್ಟದಿಂದ ಎಲ್ಲ ತಾಲೂಕುಗಳಲ್ಲಿಯೂ ಸಹಿತ ಕನ್ನಡ ಭವನವನ್ನು ಕಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮುಖಾಂತರವಾಗಿ ಹೊಸ ಹೊಸ ಯೋಜನೆಗಳಿಂದ ಹೊಸ ಮನ್ವಂತರನ್ನು ಸೃಷ್ಟಿ ಮಾಡ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಸಹಿತ ನನಗೆ ಹಾಗೆ ಲಿಂಗೋಜಿಯವರಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ಮತವನ್ನು ಹಾಕಿ ಅಧಿಕ ದಾಖಲೆಯಿಂದ ಅಧಿಕ ಅಂತರದಿಂದ ದಾಖಲೆ ಅಂತರದಿಂದ ಗೆಲ್ಲಿಸಿ ಅಂತ ಬಹಳ ವಿನಯದಿಂದ ಕಳಕಳಿಯಿಂದ ಪ್ರಾರ್ಥಿಸ್ತೀನಿ. ಸೇವಾಕಾಂಕ್ಷೆಯಲ್ಲಿ ಮಾಡ್ತಿದ್ದೇನೆ. 2012-15 ಕಾಲಾವಧಿಯಲ್ಲಿ ನಾನು ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾಗ ಹಲವಾರು ಕಾರ್ಯಕ್ರಮಗಳನ್ನು ಜಿಲ್ಲೆಯಾದ್ಯಂತ ಅದು ಹೋಬಳಿ ಮತ್ತು ಹಳ್ಳಿಗಳಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳನ್ನು ಮುಟ್ಟಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಆ ಒಂದು ಪ್ರಯತ್ನ ಮಾಡಿರುವ ಹಿನ್ನೆಲೆಯಲ್ಲಿ ಈ ಬಾರಿ ನನ್ನ ಕೊಪ್ಪಳ ಜಿಲ್ಲೆಯ ಸಾಹಿತ್ಯಗಳು ಎಲ್ಲ ಕೊಪ್ಪಳ ಜಿಲ್ಲೆ ಆಯೋಜಿತ ಸದಸ್ಯರು ಇದೊಂದು ಬಾರಿ ನಾವು ಚುನಾವಣೆ ಸ್ಪರ್ಧಿಸಬೇಕಾದ ಆಸೆ ಮೇರೆಗೆ ನಾನಿಗೆ ಮತ್ತೊಂದು ಚುನಾವಣೆ ಸ್ಪರ್ಧಿಸಿದ್ದೇನೆ. ಅದು ನನ್ನ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಿಸಿದಂತೆ ಬರೆಯ ಚುನಾವಣೆ. ದಯವಿಟ್ಟು ನನಗೆ ಕನ್ನಡ ಸೇವೆ, ಕನ್ನಡ ನಾಡಿನ ಸೇವೆ ಮಾಡಲಿಕ್ಕೆ ತಾವೆಲ್ಲರೂ ಅವಕಾಶ ಕಲ್ಪಿಸಿಕೊಳ್ಳಬೇಕು. ಅದರ ಜೊತೆಗೆ ನನ್ನನ್ನು ಆಶೀರ್ವದಿಸಿದಂತೆ ನನ್ನ ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ಆಯೋಜಿತ ಸದಸ್ಯರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರುವಂಥ ಗಣೇಶ್ ಜೋಶಿ ಅವರನ್ನು ಆರಿಸಿದ್ದಲ್ಲಿ ನಾವಿಬ್ಬರು ಕನ್ನಡ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದೆ. ಅತ್ಯಂತ ಉತ್ಸುಕರಾಗಿ ಭಾಗವಹಿಸಿದ್ದಾರೆಂದು ನಾನು ವಿಶಾಲ ಮೇಘಮಠಲ್ಲಿ ಆಲ್ರೆಡಿ ಗಂಗಾವತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ವಿಶಾಲ ಮೇಘಮಠ
ಅನಿಸ್ತಾ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಅಂಗವಕಲಿದ್ದಾರೆ. ಅಂತಾಗ ಉದ್ಯೋಗ ಮೇಳದಲ್ಲಿ ಕಂಪ್ನಿಯರ್ ಬಂದು ನಮ್ಮಂಥ ಅಂಗವಕಲರಿಗೆ ಸಹಕಾರ ಮಾಡ್ತಿರೋದು ತುಂಬ ಅನಿಸ್ತಾ. ಅವ್ರಿಗೆ ಮತ್ತು ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆ ಎಲ್ಲ ಕೂಡ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.